ನಮಸ್ಕಾರ ಸ್ನೇಹಿತರೆ. ಟರ್ಕಿ ಮತ್ತು ಸಿರಿಯಾದಲ್ಲಿ ಉಂಟಾದ ಭೂಕಂಪದಿಂದ 20,000 ಜನ ಪ್ರಾಣ ಕಳ್ಕೊಂಡಿದ್ದಾರೆ. ಟರ್ಕಿಯ 2,818 ಕಟ್ಟಡಗಳು ಧ್ವಂಸಗೊಂಡಿವೆ. 10 ನಗರಗಳು ಭೂಕಂಪದ ಹೊಡೆತಕ್ಕೆ ನಲುಗಿ ಹೋಗಿವೆ. ಸಾವಿರಾರು ಜನರು ಅವಶೇಷಗಳಡಿಯಲ್ಲಿ ಸಿಲುಕಿ ಪ್ರಾಣಕ್ಕಾಗಿ ಹೋರಾಡ್ತಿದ್ದಾರೆ. ಲಕ್ಷಾಂತರ ಜನ ನಿರಾಶ್ರಿತರಾಗಿದ್ದಾರೆ. ಯುರೋಪಿನ ರೋಗಗ್ರಸ್ತ ದೇಶ ಎಂದು ಹೆಸರಾಗಿರುವ ಟರ್ಕಿಯಲ್ಲಿ ಶಿಲಾಯುಗದಿಂದಲೂ ಮಾನವ ವಾಸಿಸಿರುವ ಕುರುಹುಗಳಿವೆ. ಟರ್ಕಿಯ ಇತಿಹಾಸವನ್ನು ನೋಡೋದಾದರೆ ಇದುವರೆಗೆ 33,000 ಭೂಕಂಪಗಳಾಗಿವೆ. ಅವುಗಳಲ್ಲಿ 337 ಭೂಕಂಪಗಳು ಮೇಜರ್ ಅಂದರೆ 4 ಮ್ಯಾಗ್ನಿಟ್ಯೂಡ್ಗಿಂತ ಹೆಚ್ಚಿನವು. ಹಾಗೆ 3 ಲಕ್ಷ ಕಟ್ಟಡಗಳು ನಾಶ ಆಗಿವೆ. $25 ಬಿಲಿಯನ್ ನಷ್ಟ ಆಗಿದೆ. ಟರ್ಕಿಯ 95% ಭೂಭಾಗ ಭೂಕಂಪಕ್ಕೆ ಹೇಳಿ ಮಾಡಿಸಿದ ಹಾಗೆ ಇದೆ. ಟರ್ಕಿಯಲ್ಲೇ ಯಾಕೆ ಭೂಕಂಪ ಹೆಚ್ಚಾಗಿ ಆಗ್ತಿದೆ ಅಂತ ನೋಡೋದಾದರೆ ಮೊದಲನೇ ಕಾರಣವೇ ಟರ್ಕಿಯ ಜಿಯೋಲಾಜಿಕಲ್ ಪೊಸಿಷನ್ ಅಂತ ಹೇಳ್ಬೋದು. ಟರ್ಕಿ ಏಷ್ಯಾ ಮತ್ತು ಯುರೋಪ್ ನಡುವಿನ ಬ್ರಿಡ್ಜ್ ಆಗಿದೆ. 1453ರಲ್ಲಿ ಅಟೋಮನ್ ಟರ್ಕರು ಯಾವಾಗ ಕಾನ್ಸ್ಟಾಂಟಿನೋಪಲ್ ಅಂದರೆ ಈಗಿನ ಇಸ್ತಾಂಬುಲನ್ನು ವಶಪಡಿಸಿಕೊಂಡ್ರೋ ಆಗ ಏಷ್ಯಾ ಮತ್ತು ಯುರೋಪಿನ ನಡುವಿನ ವ್ಯಾಪಾರ ಮಾರ್ಗ ಸಿಲ್ಕ್ ರೂಟನ್ನು ತಡೆದರು. ಅದರಿಂದಾಗಿ ಅಂದು ಇತಿಹಾಸದಲ್ಲಿ 2 ಘಟನೆ ನಡೆಯಿತು. ಒಂದು 1500 ವರ್ಷಗಳ ಕಾಲ ವೈಭವೋಪೇತವಾಗಿ ಮೆರೆದಿದ್ದ ರೋಮನ್ ಸಾಮ್ರಾಜ್ಯ ಸರ್ವ ಪತನ ಕಂಡಿತು. ಇನ್ನೊಂದು ಭವ್ಯ ಭಾರತವನ್ನು 600 ವರ್ಷಗಳ ಕಾಲ ಬ್ರಿಟಿಷರ ದಾಸ್ಯಕ್ಕೆ ದೂಡಿತು. ಟರ್ಕಿಯ 95% ಭಾಗ ಏಷ್ಯಾದಲ್ಲಿದೆ, 3% ಭಾಗ ಯುರೋಪ್ನಲ್ಲಿದೆ. ಟರ್ಕಿಯ ಉತ್ತರಕ್ಕೆ ಕಪ್ಪು ಸಮುದ್ರ, ಏಜಿಯನ್ ಸಮುದ್ರ ಪಶ್ಚಿಮಕ್ಕೆ ಮತ್ತು ಲೆವಂಟೈನ್ ಸಮುದ್ರ ದಕ್ಷಿಣಕ್ಕಿದೆ. ಆಫ್ರಿಕಾ, ಏಷ್ಯಾ ಮತ್ತು ಯುರೋಪ್ ನಡುವೆ ಲೊಕೇಟ್ ಆಗಿರೋದು ಟರ್ಕಿಯ ಇನ್ನೊಂದು ವೈಶಿಷ್ಟ್ಯತೆ. ಹಾಗಾಗಿ ಯುರೇಸಿಯನ್ ಪ್ಲೇಟ್ ಮತ್ತು ಆಫ್ರಿಕನ್ ಹಾಗೂ ಅರೇಬಿಯನ್ ಪ್ಲೇಟ್ಗಳ ನಡುವೆ ಯಾವಾಗಲೂ ಘರ್ಷಣೆ ನಡೆಯುತ್ತಿರುತ್ತೆ. ನಾರ್ತ್ ಅಂಟೋಲಿಯನ್ ಫಾಲ್ಟ್ ಮತ್ತು ಈಸ್ಟ್ ಅಂಟೋಲಿಯನ್ ಫಾಲ್ಟ್ಗಳ ಚಲನೆ ಕೂಡ ಇರುತ್ತೆ. ಹಾಗಾಗಿ ಇಲ್ಲಿ ಭೂಕಂಪಗಳು ಹೆಚ್ಚು. ಸಾಮಾನ್ಯವಾಗಿ ಭೂಮಿಯ ಹೊರಪದರ ಲಿಥೋಸ್ಪಿಯರ್ನಲ್ಲಿ ಟೆಕ್ಟೋನಿಕ್ ಪ್ಲೇಟ್ಸ್ ಇವೆ. ಅವು ಯಾವಾಗಲೂ ಚಲನೆಯಲ್ಲಿರ್ತವೆ. ಈ ಕ್ರಿಯೆಯಿಂದಾಗಿಯೇ ಕಾಂಟಿನೆಂಟಲ್ ಡ್ರಿಫ್ಟ್ ಥಿಯರಿಯನ್ನು ಪ್ರಸ್ತುತಪಡಿಸಲಾಯಿತು. ಈ ಥಿಯರಿಯ ಪ್ರಕಾರ ಮೊದಲು ಭೂಮಿ ಒಂದು ಗೊಂಡ್ವಾನ ಎಂಬ ಸೂಪರ್ ಪ್ಲಾನೆಟ್ ಆಗಿತ್ತು. ಆದರೆ ಈ ಟೆಕ್ಟೋನಿಕ್ ಪ್ಲೇಟ್ಗಳ ಚಲನೆಯಿಂದಾಗಿ ಉತ್ತರ ಮತ್ತು ದಕ್ಷಿಣ ಅಮೆರಿಕಗಳು ಏಷ್ಯಾ, ಆಫ್ರಿಕಾ ಮತ್ತು ಯುರೋಪ್ನಿಂದ ಬೇರ್ಪಟ್ಟಿವೆ ಎಂದು ಊಹಿಸಲಾಗಿದೆ. ಅದೇನೇ ಇಲ್ಲಿ ಈ ಟೆಕ್ಟೋನಿಕ್ ಪ್ಲೇಟ್ಸ್ಗಳ ಘರ್ಷಣೆಯಿಂದಾಗಿ ಭೂಮಿ ಕಂಪಿಸುತ್ತೆ. ಈ ಕಂಪನದ ಮ್ಯಾಗ್ನಿಟ್ಯೂಡ್ ರಿಕ್ಟರ್ ಮಾಪಕದಲ್ಲಿ 4ಕ್ಕಿಂತ ಮೇಲಿದ್ದರೆ ಮೇಜರ್ ಅಂತ ಕರಿತೀವಿ. ಸಾವು ನೋವು ಸಂಭವಿಸುತ್ತೆ. ಈ ಕಂಪನ ಶುರುವಾಗುವ ಪ್ರದೇಶವನ್ನು ಎಪಿಸೆಂಟರ್ ಅಂತ ಕರಿತೀವಿ. ಎಪಿಸೆಂಟರ್ನಿಂದ ಎಷ್ಟು ದೂರದಲ್ಲಿ ಭೂಕಂಪ ಆಗಿದೆ ಅನ್ನೋದರ ಮೇಲೆ ಮ್ಯಾಗ್ನಿಟ್ಯೂಡ್ ಅವಲಂಬಿಸಿರುತ್ತೆ. ಈ ಬಾರಿ ಟರ್ಕಿಯಲ್ಲಿ ಶತಮಾನದಲ್ಲೇ ಭೀಕರ ಅಂದರೆ 7.8 ಮ್ಯಾಗ್ನಿಟ್ಯೂಡ್ ಇರೋ ಭೂಕಂಪ ಆಗಿದೆ. ಹಾಗಾಗಿ ಅಪಾರ ನಷ್ಟ ಉಂಟಾಗಿದೆ. 1999ರಲ್ಲಿ ನಡೆದ ಭೂಕಂಪದಲ್ಲಿ 17,000 ಜನ ಸತ್ತಿದ್ರು. ಅದಾದ ಮೇಲೆ ಅಲ್ಲಿನ ಸರ್ಕಾರ ಅರ್ಥಕ್ವೇಕ್ ರೆಸಿಸ್ಟೆಂಟ್ ಬಿಲ್ಡಿಂಗ್ಗಳನ್ನು ಕಟ್ಟಲು ಆದೇಶ ನೀಡಿತು. ಆದರೆ ಲಂಚದ ಆಸೆಗೆ ಬಿಲ್ಡರ್ಸ್ಗಳು ಕಳಪೆ ಕಟ್ಟಡಗಳನ್ನು ಕಟ್ಟಿದ್ದಾರೆ. ಅದರಿಂದಾಗಿ ಇಂದು ಟರ್ಕಿ ಜೀವಂತ ಸಮಾಧಿಯಾಗಿದೆ. ಆದರೆ ಭೂಕಂಪಕ್ಕೆ ಪ್ರತಿರೋಧ ಒಡ್ಡುವಲ್ಲಿ ಜಪಾನ್ ಸೈನ್ಸ್ಕೊಂಡಿದೆ. ಜಪಾನ್ನಲ್ಲಿ ಯಾವಾಗಲೂ ಭೂಕಂಪ ಆಗ್ತಾನೆ ಇರ್ತವೆ, ಜ್ವಾಲಾಮುಖಿಗಳು ಹೇಳ್ತಾನೆ ಇರ್ತವೆ. ಆದರೆ ಅವರ ಟೆಕ್ನಾಲಜಿಗೆ ಪ್ರಾಕೃತಿಕ ವಿಕೋಪಗಳು ಮಂಕಾಗ್ತವೆ. ಭಾರತದಲ್ಲೂ 100 ಭೂಕಂಪಗಳು ಆಗಿವೆ. ಇದಕ್ಕೆ ಕಾರಣ ಭಾರತ ಉಪಖಂಡ ಏಷ್ಯಾದ ಕಡೆ ಚಲಿಸುತ್ತಿದೆ. ಹಾಗಾಗಿ ಉತ್ತರ ಭಾರತ ಇಸ್ ಮೋರ್ ಪ್ರನ್ ಟು ಅರ್ಥಕ್ವೇಕ್ ಅನ್ನಬಹುದು. ಭೂಮಿಯಲ್ಲಷ್ಟೇ ಅಲ್ಲ, ಸಮುದ್ರದಲ್ಲೂ ಕೂಡ ಭೂಕಂಪ ಆಗ್ತವೆ. 2004ರಲ್ಲಿ ಹಿಂದೂ ಮಹಾಸಾಗರದಲ್ಲಿ ಉಂಟಾದ ಭೂಕಂಪ ಸುನಾಮಿಯನ್ನು ಸೃಷ್ಟಿಸಿ ಇತಿಹಾಸದಲ್ಲಿ ಹಿಂದೆಂದೂ ಕಂಡಿರದ ಭೀಕರತೆಯನ್ನು ಸೃಷ್ಟಿಸಿತ್ತು. ಸುಮಾರು 2.5 ಲಕ್ಷ ಜನರ ಮಾರಣಹೋಮವಾಗಿತ್ತು. ಅದೇನೇ ಇರಲಿ, ಪ್ರಪಂಚದ ಅಂತ್ಯದವರೆಗೂ ಪ್ರಾಕೃತಿಕ ವಿಕೋಪಗಳು ನಡೀತಾನೆ ಇರ್ತವೆ. ಡಾರ್ವಿನ್ ಹೇಳುವಂತೆ ಸರ್ವೈವಲ್ ಆಫ್ ದಿ ಫಿಟ್ಟೆಸ್ಟ್ ಅಂದರೆ ನೀರಲ್ಲಿ ಮೀನಾಗಿ, ಆಕಾಶದಲ್ಲಿ ಹದ್ದಾಗಿ, ಬೆಂಕಿಯಲ್ಲಿ ಕೆಂಡವಾಗಿ, ಭೂಮಿಯಲ್ಲಿ ಮನುಷ್ಯನಾಗಿ ಎಲ್ಲ ಪರಿಸ್ಥಿತಿಗಳಿಗೂ ಹೊಂದಿಕೊಳ್ಳುವವನೇ ಈ ಜಗತ್ತಿನಲ್ಲಿ ಬದುಕಿ ಬಾಳ್ತಾನೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯದ ಜೊತೆ ಬರ್ತೀನಿ. ಅಲ್ಲಿಯವರೆಗೂ ಟೇಕ್ ಕೇರ್.